ಹೆಣ್ಣಾದರಿಂದಲೇ ನಾನು ಹೋರಾಟ ಮಾಡುತ್ತೇನೆ. ಹೆಣ್ಣಿನೊಂದಿಗೆ ಹೋರಾಟ ಇಲ್ಲ, ನಿನ್ನನ್ನು ಗೆಲ್ಲುವ ಗಂಡು ಹುಟ್ಟಲೇ ಇಲ್ಲ. ಹೆಣ್ಣಿನೊಂದಿಗೆ ಹೋರಾಟ ಇಲ್ಲ, ನಿನ್ನನ್ನು ಗೆಲ್ಲುವ ಗಂಡು ಹುಟ್ಟೇ ಇಲ್ಲ. ಎತ್ತಿ ಸಾಗಿಸಿ ತಮ್ಮ ಎತ್ತಿ ಸಾಗಿಸಿ ತಮ್ಮ ನೆತ್ತರದ ಲಿಪಿಯಲ್ಲಿ ಬರಲಿಡು, ನೆತ್ತರದ ಲಿಪಿಯಲ್ಲಿ ಬರಲಿಡು ಸುರಲಿ ಮೊದಲಾಗಿ ಕಾಶಿಯ ಸೇರಿ ಪಣವನ್ನವರು ನಮ್ಮ ತಂದೆಯರೋ ನೀನು, ಆಮೇಲೆ ತಮ್ಮನಿಗಾಗಿ ತಂದೆ ಅಂತ ಹೇಳಿದೆ, ಕೊನೆಯಲ್ಲಿ ತಮ್ಮನಿಗೆ ಬೇಡ ಅಂತ ಹೇಳಿದೆ. ಅಲ್ಲ ಹೊಸ್ತಿದೆ, ಯಾವ ಪ್ರಜೆಗೂ ನೀನು ಯೋಗ್ಯನಲ್ಲ ಅಂಬೇ ಅನ್ನೋದಾಗಿ ಧಿಕ್ಕರಿಸಿ ಬಿಟ್ಟಿಯಾ? ನಾವು ತೊತ್ತಿದಲ್ಲವೋ ಹೆಣ್ಣು ಜನ್ಮ, ನಿನ್ನ ತೊತ್ತು ಎಂಬುದಾಗಿ ಭಾವಿಸಿಕೊಂಡೇನು? ನಿನ್ನ ಮನೆಯ ಹುಡುಗಿ ನಾಡು ಎಂಬುದಾಗಿ ಭಾವಿಸಿಕೊಂಡೆ ನೀನು. ಭೀಷ್ಮ, ಅಲ್ಲಿ ಹೋಗು, ಇಲ್ಲಿ ಬಾಡು, ಹಾಗೆ ಕೂತ್ಕೋ, ಹೀಗೆ ಕೂತ್ಕೋ ಅಂತ ಹೇಳಲಿಕ್ಕೆ ನಿನ್ನ ಕೆಲಸದವಳ ನಾನು ಅಲ್ಲವೇ ಅಲ್ಲ. ಭೀಷ್ಮ, ನಾಡುವ ಪ್ರತಿಯೊಂದು ಮಾತನ್ನ ನೀನು ನೆನಪಿಟ್ಕೊಳ್ಳೋದಲ್ಲ, ರಕ್ತಾಕ್ಷರದಲ್ಲಿ ಬರೆದಿಡು ಭೀಷ್ಮ, ರಕ್ತಾಕ್ಷರದಲ್ಲಿ ಬರೆದಿಡು ಭೀಷ್ಮ. ನನ್ನನ್ನು ಹೆಣ್ಣು ಎಂಬ ಕಾರಣಕ್ಕಾಗಿ ತಾತ್ಸಾರ ಮಾಡಿದೆಯಲ್ಲ ನೀನು. ನಿನ್ನ ಸಾಮಾನ್ಯ ಕ್ಷಣಕ್ಕೂ ಆಸೆ ಪಟ್ಟ ಹೆಣ್ಣು ನಾನು. ಈ ಹೆಣ್ಣು ಜನ್ಮದಲ್ಲಿ ನಿನ್ನ ಸಾವನ್ನು ಕಾಣುವುದಕ್ಕೆ ಅಸಾಧ್ಯವಾದರೆ ನಿನ್ನ ಸಾವಿಗೆ ಆಗಿದ್ರೆ ಯಾವ ರೂಪ ಬೇಕು? ಗಂಡು ಅನ್ನೋದ ಹೆಣ್ಣು ಅನ್ನೋದ ಒಂದು ರೂಪ ಬೇಕು ಅಂತ ಆಯ್ತಲ್ಲ. ವ್ಯಕ್ತಿ ಮನೆಯ ಕಾಲಕ್ಕೆ ಯಾವ ಆಸ್ತಿಯನ್ನು ಹೊತ್ತು ಸಾಯುತ್ತಾನೋ ಅದೇ ರೀತಿಯಾಗಿ ಹುಟ್ಟು ಬರ್ತಾನೆಂಬುದು ನಮ್ಮ ಧರ್ಮ ಅಲ್ಲವೇ, ನಮ್ಮ ನಂಬಿಕೆ ಅಲ್ಲವೇ? ಅದಕ್ಕಾಗಿ ಈ ಜನ್ಮದಲ್ಲಿ ನಿನ್ನ ಸಾವನ್ನು ಕಾಣುವುದಕ್ಕೆ ಅಸಾಧ್ಯವಾದರೂ ಸಹ ಬರ್ತೇನೆ ಬರ್ತೇನೆ ಬರ್ತೇನೆ. ಮತ್ತೆ ಪಡೆದಿಂದೊಂದು ಜನ್ಮ, ಮತ್ತೆ ಪಡೆದಿಂದೊಂದು ಜನ್ಮ. ಎತ್ತ ಹೋದರು ಎತ್ತ ಹೋದರು ನಿನ್ನ ಬಿಡಬಿಡಿಸುವಲ್ಲಿ ಬರ್ತೇನೋ, ಮತ್ತೊಮ್ಮೆ ಹುಟ್ಟಿ ಬರ್ತೇನೆ, ನಿನ್ನ ಸಾವಿಗಾಗಿಯೇ ಹುಟ್ಟಿ ಬರ್ತೇನೆ ಭೀಷ್ಮ. ಇದು ನಿನ್ನ ವಿಜಯದ ದಿನ ಅಲ್ಲ ಭೀಷ್ಮ, ನಿನ್ನ ಸಾವಿನ ನಾಂದಿಯ ಕ್ಷಣವೋ ಅಥವಾ ದಿನ ಇದು. ನೆನಪಿಟ್ಕೋ ನೆನಪಿಟ್ಕೋ. ಈ ಅಂಬೆಯ ಬದುಕನ ಕೊನೆಗೂ ಸುಟ್ಟು ಸುಳಕಡಿ ಮಾಡಿಬಿಟ್ಟಲ್ಲ. ನಿನಗೆ ಕುಲದ ವ್ಯಾಮೋಹ, ತನ್ನ ಕುಲ ಬೆಳೆಯಬೇಕು ಎಂಬುದಾಗಿ ಇಷ್ಟೆಲ್ಲ ಹಬ್ಬಾಬಿಸಿಗಿಂದ ನನ್ನ ಜೀವನ ಹಾಳು ಮಾಡಿದೆಯಲ್ಲ. ಯಾವ ಕುಲಕ್ಕಾಗಿ ಹಗಲು ರಾತ್ರಿ ಪ್ರಯತ್ನ ಪಟ್ಟೆ ನೀನು, ಆ ಕುಲ ನಿನ್ನ ಕಣ್ಣು ಮುಂದೆ ಕ್ಷಯವಾಗಿ ಹೋಗಲಿ, ಕ್ಷಯವಾಗಿ ಹೋಗಲಿ, ಕ್ಷಯವಾಗಿ ಹೋಗಲಿ. ಕೊನೆಗೂ ನನ್ನನ್ನು ಮಾನಸಿಕವಾಗಿಸಿಬಿಟ್ಟೆಯಲ್ಲೋ. ನಾನು ಮಾನಸಿಕವಾಗಿ ಹುಚ್ಚಿಯಾಗಿ ಬಿಟ್ಟೆ, ನಾನು ಮನೋರೋಗದ ಹೆಣ್ಣಾಗಿ ಬಿಟ್ಟೆ ಭೀಷ್ಮ, ಹೆಣ್ಣಾಗಿ ಬಿಟ್ಟೆ. ಹೌದು ಹೌದು, ನನ್ನನ್ನು ಹುಚ್ಚಿ ಮಾಡಿದೆಯಲ್ಲ, ನನ್ನನ್ನು ರೋಗಿಷ್ಠೆಯಾಗಿ ಮಾಡಿಬಿಟ್ಟೆಯಲ್ಲೋ. ನಿನ್ನ ಕುಲದಲ್ಲಿ ರೋಗಿಷ್ಠನೇ ಭೀಷ್ಮ. ನನ್ನೊಂದು ಹೆಣ್ಣು, ನನಗೊಂದು ಮುತ್ತಿದೆ ಭಾಗ್ಯ ಬೇಕಿತ್ತು, ನನಗೊಂದು ಮಾಂಗಲ್ಯ ಬೇಕಿತ್ತು. ಅದನ್ನು ಕೊನೆಗೂ ನೀನು ಕಸಿಕೊಂಡು ಬಿಟ್ಟಿಯಲ್ಲ. ನನಗೆ ಮಾಂಗಲ್ಯ ಭಾಗ್ಯ ಇಲ್ಲದಾಗ ಮಾಡಿಬಿಟ್ಟಿಯಲ್ಲ ನೀನು. ನಿನ್ನ ಕಣ್ಣು ಮುಂದೆ ನಿನ್ನ ಮೋಷದ ನಾರಿಯರು ವಿಧವೇರಾಗಿ ಹೋಗಲಿ ಭೀಷ್ಮ. ನಿನ್ನ ಮೋಷ ಎಂಬಂತ ಕುರುಡು ವ್ಯಾಮೋಹದಲ್ಲಿ ಅಂಬೆಯ ಬದುಕನ್ನೇ ಕುರುಡಾಗಿಸಿಬಿಟ್ಟಲ್ವ ನೀನು. ನಿನ್ನ ಮೋಷದಲ್ಲಿ ಕುರುಡರೇ ಹುಟ್ಟಲಿ ಭೀಷ್ಮ, ಕುರುಡರೇ ಹುಟ್ಟಲಿ ಭೀಷ್ಮ. ಹೌದು, ಪುರುಷ ಪ್ರಧಾನ ಸಮಾಜ ಅಲ್ಲವೇ ಇದು. ಹೆಣ್ಣನ್ನು ನಿಮ್ಮ ಕಾಲ ಕಸಕ್ಕಿರ್ತಾರೋ ಕಣೆಯಾಗಿ ನೋಡ್ತೀರಲ್ವೇ? ಇದು ನಾನು ಸೋತಿರುವುದು. ನಿನ್ನ ಕಣ್ಣು ಮುಂದೆ ಸಾಯ್ತೇನೆ ಭೀಷ್ಮ. ದಗದಗನೆ ಬೆಂಕಿ ಹೊತ್ತಿ ಉರಿಯುತ್ತಿದೆ. ಆ ಅಗ್ನಿಗೆ ಹಾರಿ ನನ್ನ ದೇಹವನ್ನು ನಾನೇ ಸುಟ್ಟು ಬೂದಿ ಮಾಡಿಕೊಳ್ತೇನೆ ಭೀಷ್ಮ. ಹೇಗೂ ಜೀವಂತ ಕೊಂದಿದ್ದೀಯ ನೀನು, ಈ ಹೆಣ ಯಾಕೆ ಮತ್ತೆ ಉಳಿಯಬೇಕು ಹೇಳು? ಅದೇ ನಾನು ಸಾಯ್ತೇನೆ. ನನ್ನ ಕನಸು ಸಾಯೋದಿಲ್ಲ, ನನ್ನ ಮನಸ್ಸು ಸಾಯೋದಿಲ್ಲ. ನನ್ನಂತೆ 106 16 ಅಂಬೆಗಳು ಹುಟ್ಟಿ ಬರಬೇಕು. ನಿಮ್ಮಂತ ಪುರುಷರನ್ನ ಸತ್ತರಿಸಬೇಕು.
ಅಗ್ರಿ ನನ್ನನ್ನು ಸುಡುವ, ನನ್ನ ಆತ್ಮ ಸುಡಬೇಡ, ನನ್ನ ಮನಸ್ಸು ಸುಡಬೇಡ, ನನ್ನ ಕನಸು ಸುಡಬೇಡ. ನನ್ನ ಕನಸು ಭೀಷ್ಮ ಸಾಯಬೇಕೆಂಬುದಾಗಿ, ಭೀಷ್ಮ ಸಾಯಬೇಕೆಂಬುದಾಗಿ. ಸೋತ ನಾನು ಮತ್ತಾಗಿರಬೇಕು, ನೀನು ಗೆದ್ದಬಾರದೆ. ನಿನ್ನ ಕಣ್ಣು ಮುಂದೆ ಅಂಬೆ ತಗದಗಿಸಿ ಅವರ ಬೆಂಕಿಗೆ ಹಾರಿ ಭಸ್ಮೀಭೂತವನ್ನು ಕಾಣಬೇಕು. ನೀನು ನಗು ಭೀಷ್ಮ, ನಾನು ಸಾಯ್ತೇನೆ. ನೀನು ನಗು ಭೀಷ್ಮ, ನಾನು ಸಾಯ್ತೇನೆ. ನೀನು ನಗು, ನಾನು ಸಾಯ್ತೇನೆ. ನೀನು ನಗು,